ಈ ಮಧ್ಯದಲ್ಲಿ ಎಷ್ಟು ಇನ್ಫ್ಲೂಯೆನ್ಸ್ ಇದೆ ಅಂದ್ರೆ ನಮ್ಮ ರಂಗಭೂಮಿ ಮೇಲೆ. ಬ್ರಿಟಿಷ್ ನವರು ಬಂದಿದ್ದಾಗ ಫ್ರೆಂಚ್ ರಂಗಭೂಮಿ ನಮಗೆ ಬಂತು. ಫ್ರೆಂಚ್ ರಂಗಭೂಮಿಯನ್ನ ಮಾದರಿಯನ್ನಾಗಿ ಇಟ್ಕೊಂಡು ಕಮರ್ಷಿಯಲ್ ಆಗಿ ಮಾಡಬೇಕು ಅಂತ ಭಾರತೀಯ ರಂಗಭೂಮಿ. ಅದೇ ತರ ಇಂಗ್ಲಿಷ್ ರಂಗಭೂಮಿ ಕೂಡ ನಮ್ಮ ಮೇಲೆ ಬಹಳ ಇನ್ಫ್ಲೂಯೆನ್ಸ್ ಮಾಡ. ಆಗಲೇ ವೃದ್ಧ ನಾಟಕಗಳು ಮುಂತಾದ ಅನೇಕ ನಾಟಕಗಳು ಚಾಲ್ತಿಗೆ ಬಂದು ಹೆಚ್ ಜಿ ಶಾಸ್ತ್ರಿ ಇರ್ತವರು ಈ ಥರದವರು ಶೇಕ್ಸ್ಪಿಯರ್ ನಾಟಕಗಳನ್ನ ಟ್ರಾನ್ಸ್ಲೇಟ್ ಮಾಡಿ ಹಾಡು. ಇದ್ರ ಮಧ್ಯದಲ್ಲೇನೆ ಇದು ಕೇವಲ ಒಂದು ಮೇಲ್ವರ್ಗದ ಜನರು ಅಥವಾ ಮಧ್ಯಮ ವರ್ಗದ ಜನರು ನೋಡುವಂಥ ನಾಟಕ ಆಗಿದೆ. ಆದರೆ ಹಳ್ಳಿಗಳಲ್ಲಿ ಇವು ತಲುಪಲಿ, ಗ್ರಾಮಾಂತರ ಪ್ರದೇಶಗಳಲ್ಲಿ ಅವ್ರಿಗೆ ಈ ನಾಟಕಗಳು ತಲುಪಲಿ. ಹೀಗಾಗಿ ಅಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಜನಪದವನ್ನೇ ಆಧರಿಸಿದ ಮತ್ತು ರಾಮಾಯಣ ಮಹಾಭಾರತ ಪುರಾಣ ಈ ಕಥೆಗಳನ್ನು ಆಧರಿಸಿದ ನಾಟಕಗಳನ್ನ ಯಶಸ್ವಿ. ಇವತ್ತಿಗೂ ಕೂಡ ನಾನು ಬೆಂಗಳೂರಿನ ಸುತ್ತಮುತ್ತಲ ಪ್ರದೇಶದಲ್ಲಿ ರಾಮನಗರ ಇಲ್ಲೆಲ್ಲ ಅದ್ಭುತವಾದ ಬಳ್ಳಾರಿ ಎಸ್ಪೆಷಲಿ ಬಳ್ಳಾರಿ ಜಿಲ್ಲೆ ರಕ್ತರಾತ್ರಿ ನಾಟಕ ಮಾಡ್ತಾರೆ. ಅಲ್ಲೆಲ್ಲ ಈ ಥರದ ನಾಟಕಗಳೇ. ಈ ವೃತ್ತಿ ಕಂಪನಿಯಲ್ಲಿ ಮತ್ತು ಈ ಗ್ರಾಮಾಂತರ ರಂಗಭೂಮಿ ಅನ್ನೋ ಕಲ್ಪನೆ ನಮ್ಗೇನಾದ್ರೂ ಇದ್ರೆ ಆ ಗ್ರಾಮಾಂತರ ರಂಗಭೂಮಿಯ ಕಲ್ಪನೆಯಲ್ಲಿ ಸ್ವಲ್ಪ ಅಬ್ಬರ ವೈಭವ ವೈಭವೀಕರಣ ಅಲ್ಲಿ ಇಲ್ಲ ಬ್ಲ್ಯಾಕ್ ಇರ್ತದೆ ಇಲ್ಲ ವೈಟ್ ಇರ್ತದೆ, ಗ್ರೇ ಇರೋದೇ ಇಲ್ಲ. ಈ ಕಥೆಗಳನ್ನ ಆಧರಿಸ್ಕೊಂಡು ಅವರು ಇಲ್ಲ ಬ್ಲ್ಯಾಕ್ ಕ್ಯಾರೆಕ್ಟರ್ಸ್ನ ಸೃಷ್ಟಿ ಮಾಡ್ತಿದ್ರು ಇಲ್ಲ ವೈಟ್ ಕ್ಯಾರೆಕ್ಟರ್ಸ್ನ ಸೃಷ್ಟಿ ಮಾಡ್ತಿದ್ರು. ಈ ವೃತ್ತಿ ರಂಗಭೂಮಿಯವರು ಇದು ಮಾಡಕ್ಕೆ ಹೊರಟಾಗ ಅವರು ಸ್ವಲ್ಪ ಫೇಲ್ಯೂರ್ ಆದಾಗ ಸ್ವಲ್ಪ ಮರಾಠಿ ನಾಟಕದ ಇನ್ಫ್ಲೂಯೆನ್ಸ್ನ ಇಟ್ಕೊಂಡು ಸಂಗೀತನ ಆ್ಯಡ್ ಮಾಡಿದ್ರು. ಆಗಿನ ಕಾಲಕ್ಕೆ ಅದು ಒಂದಷ್ಟು ದಿವಸ ತುಂಬ ದಿವಸ ಚೆನ್ನಾಗಿ ನಡಿ ಸಂಗೀತಮಯ ನಾಟಕ ಅದ್ಭುತವಾಗಿ ನಡೀತು, ಜನ ಮೆಚ್ಚಿದ್ರು ಎಲ್ಲ ಆಯಿತು. ಅದು ಕೂಡ ಸ್ವಲ್ಪ ಸ್ವಲ್ಪ ಬೋರ್ ಆಗ್ತಾ ಇತ್ತು. ಯಾಕಂದರೆ ಆ ನಾಟಕಗಳಲ್ಲೂ ಕೂಡ ಸಾಮಾಜಿಕ ಪರಿಕಲ್ಪನೆಯ ನಾಟಕಗಳಿಗಿಂತ ಧಾರ್ಮಿಕ ಪರಿಕಲ್ಪನೆಯ ನಾಟಕಗಳೇ ಜಾಸ್ತಿ ಇದೆ. ಜನರಿಗೆ ಅದು ಇಷ್ಟನೂ ಆಗ್ತಿತ್ತು. ಆದರೆ ಈ ಮಧ್ಯದಲ್ಲಿ ವರ್ಲ್ಡ್ ವಾರ್ 2 ಆದಾಗ ಜನರ ನಂಬಿಕೆಗಳು, ದೇವರಲ್ಲಿದ್ದ ನಂಬಿಕೆ ಇರ್ಬೋದು, ಧರ್ಮದಲ್ಲಿದ್ದ ನಂಬಿಕೆ ಇರ್ಬೋದು, ಮನುಷ್ಯನಲ್ಲಿದ್ದ ನಂಬಿಕೆಗಳೆಲ್ಲ ಉಲ್ಟಾ ಪಲ್ಟಾ ಆಯಿತು. ಆಗ ಜನಕ್ಕೆ ಬಹುಶಃ ಈ ಧಾರ್ಮಿಕ ನಾಟಕಗಳು ಈ ಥರದ ನಾಟಕಗಳು ಕೂಡ ಸ್ವಲ್ಪ ಅವರಿಗೆ ದೂರ ಆಗ್ತಾ ಹೋಗ್ತಾರೆ ಅಥವಾ ಅವರಿಗೆ ಕಡಿಮೆ ಇಷ್ಟಪಟ್ಟಿರುತ್ತಾರೆ. ಆಮೇಲೆ ಆಗಿನ ಕಾಲಕ್ಕೆ ಚರ್ಚೆಗಳು ಇರ್ತಿತ್ತು, ನಾಟಕ ಅಂದರೆ ನಾಟಕ ಇರಬೇಕು, ಸಂಗೀತನೇ ಇದ್ರೆ. ಯಾಕಂದರೆ ಯಾವುದೋ ಒಂದು ನಾಟಕದಲ್ಲಿ ಒಬ್ಬ ಅದ್ಭುತ ಹಾಡುಗಾರ ನಟ ಆಗಿದ್ದಾಗ ಒನ್ಸ್ ಮೋರ್ ಹೇಳಿ ನಾಟಕ ನಿಂತೋಗಿ 2 ಗಂಟೆ ಸಂಗೀತ ಆಗುತ್ತೆ. ಇದು ಸಂಗೀತ ಕಚೇರಿನ ನಾಟಕದ ಪ್ರದರ್ಶನ ಅನ್ನೋ ಪ್ರಶ್ನೆ. ಆಗಿನ ಕಾಲದಲ್ಲೂ ಇದು ಇದೇ ಥರ ಚರ್ಚೆಗಳಿತ್ತು. ಹೀಗಾಗಿ ಕಪ್ಪಿನ ನಾಟಕಗಳು ಕೂಡ ಕರ್ನಾಟಕದ ಇತ್ತ ಕಡೆ ಅಂದರೆ ಸುಬ್ಬಯ್ಯ ನಾಯ್ಡು, ಮುದ್ದಿಗೇರಣ್ಣವರು, ವರದಾಚಾರ್ಯರು ಅದ್ಭುತವಾದ ಅತ್ತ ಕಡೆ ಅಂತಂದ್ರೆ ನಮ್ಮ ಶಾಂತಿ ಅವರು ಅವರು ಮರಾಠಿ ರಂಗಭೂಮಿ ಮತ್ತು ಭಾರತೀಯ ರಂಗಭೂಮಿ ಬೆಳೀತಾ ಇರೋದ್ರಲ್ಲಿ ಅದರ ಪ್ರಭಾವ ಜಾಸ್ತಿ ಆಗ್ತಾ ಇರೋದ್ರಲ್ಲಿ ಕನ್ನಡದಲ್ಲಿ ನಾವು ಮಾಡಲೇಬೇಕು. ಅವಾಗ ಬಿಎಂಸಿಯವರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ರು. ಕನ್ನಡದ ನಾಟಕಗಳನ್ನ ಬರೀಬೇಕು ಅಂತ ಅವರೇ ಮೊದಲೇ ನಾಟಕ ಬರೆದ್ರು. ಆಮೇಲೆ ಅವರ ಸಮಕಾಲೀನ ಅನೇಕ ಕನ್ನಡ ನಾಟಕಗಳನ್ನ ಬರೆದ್ರು. ಅದನ್ನ ವೃತ್ತಿ ಕಂಪ್ನಿಯವರು ಅಡಾಪ್ಟ್ ಮಾಡಿಕೊಂಡು ಅದ್ಭುತವಾಗ ಮರಾಠಿ ನಾಟಕಗಳಿಗೆ ಕಾಂಪೀಟ್ ಮಾಡೋ ಸಲುವಾಗಿದೆ. ನಮ್ಮ ಕಂಪನಿ ನಾಟಕಗಳಲ್ಲೂ ಅನೇಕ ಚಮತ್ಕಾರಗಳನ್ನ
ಪ್ರಾಣಿಗಳನ್ನ ಪಕ್ಷಿಗಳನ್ನೆಲ್ಲ ಅರಣ್ಯ ಬೆಳೆತಾರಕ್ಕೆ ಶುರುವಾಯಿತು. ಅದು ಒಂದು ಪೀರಿಯಡ್. ಈ ವರ್ಲ್ಡ್ ವಾರ್ ಫಸ್ಟ್ ಸೆಕೆಂಡ್ ಆದ್ಮೇಲೆ ಈ ದೈವದ ಬಗ್ಗೆ ಮನುಷ್ಯರ ಬಗ್ಗೆ ಎಲ್ಲ ನಂಬಿಕೆಗಳು ಕಳ್ಕೊಂಡು ಜನ ತಹ ತಹ ಅಂತ ತಪ್ಪಿಸ್ತಾ ಇರುವಾಗ ಬೇರೆ ಒಂದು ರೀತಿಯ ನೀವು ಸಾಹಿತ್ಯವನ್ನು ರಂಗಭೂಮಿಯನ್ನು ಪ್ಯಾರಲಲ್ ಆಗಿ ಇಟ್ಕೊಂಡ್ರೆ ಇಷ್ಟು ನವೋದಯ ಕಾಲದಲ್ಲಿ ಇದ್ದಂತ ಕ್ರಿಯೆಗಳು ನವೋದಯ ಆದ್ಮೇಲೆ ನಮಗೆ ಕ್ರಿಯೆಗಳು ಯಾವಾಗ ಕೃಷಿ ರಂಗಭೂಮಿಯ ಈ ಆರ್ಭಟ ಈ ಒಂದು ವೈಭವೀಕರಣ ಅಥವಾ ಒಂದು ಬ್ಲ್ಯಾಕ್ ವೈಟ್ನ ಸೆಗ್ರಿಗೇಟ್ ಮಾಡಿ ತುಂಬ ಬ್ಲ್ಯಾಕ್ ಆಗಿ ಅಥವಾ ತುಂಬ ವೈಟ್ ಆಗಿತ್ತು ಅಂತ ಶುರುವಾಯಿತು. ಆಗ ಸ್ವಲ್ಪ ಲಂಡನ್ ಗಿಂಡನ್ ಅಲ್ಲೆಲ್ಲ ವೆಸ್ಟರ್ನ್ ಕಂಟ್ರೀಸ್ ಹೋಗಿದ್ದ ಕೈಲಾಸಪ್ಪರವರು ಬಂದು ಅದ್ಭುತವಾದ ಅದನ್ನ ವಿದ್ವಾಂಸರು ಬೇಕಂತ ಮಾಡಿದ್ರು ಅಥವಾ ಗೊತ್ತಿಲ್ಲದಿರ ಮಾಡಿದ್ರು ಅದನ್ನ ಹಾಸ್ಯ ನಾಟಕಗಳು ಕೈಲಾಸಮ್ಮಪ್ಪ ಪ್ರಹಸನಕಾರ ಹಾಸ್ಯ ನಾಟಕಕಾರ. ಆದರೆ ಕೈಲಾಸ ಎಂಥ ಸೋಷಿಯಲ್ ರೆವಲ್ಯೂಷನಿಸ್ಟ್ ಅಂದರೆ ಆಗಿನ ಕಾಲದಲ್ಲೇ ಅವನು ಹುಟ್ಟಿದ ಬ್ರಾಹ್ಮಣ ಜಾತಿಯಲ್ಲಿದ್ದ ಅನೇಕ ನ್ಯೂನ್ಯತೆಗಳನ್ನು ವಿಡಂಬನೆಯ ಮೂಲಕ ಜನಗಳ ಮುಂದಿಟ್ಟು ಅವ್ರನ್ನ ತಿದ್ದಾ ಇದ್ದ. ಅವರ ಎಲ್ಲ ನಾಟಕಗಳನ್ನು ಈ ರಾಜಮಹಾರಾಜರು ದೇವಾನುದೇವತೆಗಳ ಕ್ಯಾರೆಕ್ಟರ್ ಸುಂದರ ಹೋರ ರಂಗ ಕಮಲಮ್ಮ ಈ ಥರದ ಕ್ಯಾರೆಕ್ಟರ್ಸ್ಗಳೆಲ್ಲ ಬಂದು ನಮ್ಮ ಮಧ್ಯ ನಮ್ಮ ಸಮಾಜದಲ್ಲಿರುವ ನಮ್ಮ ಇದರಲ್ಲಿ ಇರುವಂಥ ಕ್ಯಾರೆಕ್ಟರ್ಸ್ನ ಅಳಿವು ಉಳಿವು ಮತ್ತು ಅವರ ನ್ಯೂನ್ಯತೆಗಳನ್ನು ಸಮಾಜಿ ಮಾಡಿ ಗೇರಿ ಮಾಡಿ ಕೋಶ ಅವನು ಇಂಗ್ಲೀಷ್ನಲ್ಲಿ ನಾಟಕಗಳನ್ನ ಪಕ್ಕದಲ್ಲಿ ಬರೆದಿದ್ದಾರೆ. ಬರೆದಿದ್ದರೆ ಅವರ ಚಾರ್ಲಿ ಚಾಪ್ಲಿನ್ ಥರದ ಮನುಷ್ಯ ಅಂತ ಅವನಿಗೆ ಪ್ಯಾರಲಲ್ ಡ್ರಾ ಮಾಡಿದ್ರು. ಕನ್ನಡದಲ್ಲಿ ಬರೆದಿದ್ದಂತ ಇದರಲ್ಲಿದ್ದ ಪಟ್ಟಭದ್ರ ಹಿತಾಸಕ್ತರು ಅದನ್ನು ಹಾಸ್ಯ ನಾಟಕ ಅಂತ ಕರೆಯುತ್ತಾರೆ. ಅಲ್ಲಿ ಸಾಮಾಜಿಕ ನಾಟಕಗಳು ತುಂಬ ಶುರುವಾಯಿತು. ನಮ್ಮ ನಿಮ್ಮ ನಡುವಿನ ಇಂದಿನ ಸಮಕಾಲೀನ ಜನಗಳ ಕಥೆಗಳು ನಾಟಕಗಳು ತೊಂದರೆಗಳು ಉದ್ಭವವಾಗಿ ಹೀಗೆ ಸಾಮಾಜಿಕ ನಾಟಕಗಳು ಕೈಲಾಸವನ್ನು ಹಾದಿ ಕುರಿತಾಗುತ್ತೆ. ಅವರ ಸಮಕಾಲೀನ ಅನೇಕರು ಬಂದರು. ಇಲ್ಲಿ ಎಲ್ಲದಕ್ಕೂ ಹವ್ಯಾಸಿ ರಂಗಭೂಮಿ ಅಂತಾರೆ. ಗುರುತಿನ ರಂಗಭೂಮಿ ಆಯಿತು, ಗ್ರಾಮೀಣ ರಂಗಭೂಮಿ ಆಯಿತು. ಇವತ್ತು ಗ್ರಾಮೀಣ ರಂಗಭೂಮಿ ಅವತ್ತಿಂದ ಇವತ್ತಿನವರೆಗೂ ಏನು ಚೇಂಜ್ ಆಗಿಲ್ಲ. ಇವತ್ತು ಅದೇ ಥರ ಇದೆ. ಅದನ್ನು ಅಪಭ್ರಂಶ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಒಂದು ರೆಡಿಮೇಡ್ ಸ್ಕ್ರಿಪ್ಟ್ ಇಲ್ಲ. ಗ್ರಾಮೀಣ ರಂಗಭೂಮಿ ಅವರಿಗೆ ಅವರು ನಾಟಕ ಮಾಡಿರ್ತಾರೆ, ಆ ನಾಟಕ ನೋಡಿಕೊಂಡು ಇವರು ಆ ನಾಟಕ ಜನಪದ ಥರ ಕಲಿತು ನಾಟಕ ಮಾಡ್ತಾರೆ. ಈ ಕಲಿಯೋರ ಮಧ್ಯ ಕಿವಿಯಿಂದ ಬಾಯಿಂದ ಕಿವಿಗೆ ಕೇಳಿ ಕಿವಿಯಿಂದ ತಿರುಗಿ ಬಾಯಿನಲ್ಲಿ ಬಿಡುವ ಮಧ್ಯ ಅನೇಕ ಕಥೆಗಳನ್ನ ಉಪಕಥೆಗಳನ್ನ ಅವ್ರದ್ದು ಬೇಕಾದಂಗೆ ಬಹುಶಃ ಯಾರಾದ್ರೂ ಒಬ್ಬ ಊರಿನ ಮುಖಂಡನ ಮಗ ದುರ್ಯೋಧನ ಪಾತ್ರ ಮಾಡ್ತಿದ್ರೆ ಏ ನನ್ನ ಆಸ್ಥಾನದಲ್ಲಿ ಎರಡು ನೃತ್ಯ ಹಾಕ್ಬೇಕು ಅಂತ ಇಬ್ಬರು ಹೆಣ್ಮಕ್ಳು ಕರ್ಕೊಂಡು ಯಾವ ರಾಮಾಯಣದಲ್ಲಿ ಯಾವ ಮಹಾಭಾರತದಲ್ಲಿ ಡ್ಯಾನ್ಸ್ ಮಾಡಿಸೋದು ಅಂತ ಬರೋದಿದ್ರೆ ನನಗಂತೂ ಗೊತ್ತಿದೆ. ಈ ಥರ ಇವತ್ತೂ ಕೂಡ ಆ ರಾಮಾಯಣ ಮಹಾಭಾರತ ತುಂಬ ಅಪಪ್ರಯೋಗ ಮಾಡ್ತಾರೆ ಮತ್ತು ಅವ್ರನ್ನ ನಾವೇನಾದರೂ ಕ್ರಿಟಿಸೈಸ್ ಮಾಡಕ್ಕೆ ಹೋಯ್ತು ಅಂದರೆ ನಮಗೆ ಬೈತಾರೆ. ನಾಟಕ ಅಂತ ಹೇಳಿರ್ಬೇಕು, ಆ್ಯಕ್ಟಿಂಗ್ ಅಂತ ಹೇಳಿರ್ಬೇಕು, ಈ ಥರ ನಮ್ಮನ್ನ ಅದು ಬೇರ್ಕ ಹಾಗೆ ಅವ್ರು ಕೊಡೋಗಿದೆ. ಅವ್ರನ್ನ ಎಜುಕೇಟ್ ಮಾಡೋಕ್ಕೆ ಕನ್ನಡ ಬರಬೇಕು ಸಾಧ್ಯವೇ ಆಗಿಲ್ಲ. ಹೀಗೆ ಇತ್ತ ಕಡೆ ಕೈಲಾಸ ಸಂಬಂಧ ಕೈಲಾಸ ಜೊತೆಗೆ ಆಗಿನ ಕಾಲದಲ್ಲಿ ಇಲ್ಲ ದೇವರುಗಳು ರಾಮಾಯಣ ಮಹಾಭಾರತ ಪುರಾಣ ಕಥೆಗಳು ಅದು ಬಿಟ್ಟರೆ ನೆಕ್ಸ್ಟ್ ಐತಿಹಾಸಿಕ ಬಂದರೆ ಕೆಲವು ಸಂಗೊಳ್ಳಿ ರಾಯಣ್ಣ ಈ ಥರದ ನಾಟಕಗಳನ್ನು ಕೂಡ ಅನೇಕರು ಬರೆದರು. ಹೆಚ್ಚಿ ಶಾಸ್ತ್ರಿಗಳು ರುದ್ರ ನಾಟಕಗಳು ಅಂತ ಶೇಕ್ಸ್ಪಿಯರ್ ನಾಟಕಗಳನ್ನ ಟ್ರಾನ್ಸ್ಲೇಟ್ ಮಾಡಿದ್ರು. ಬಟ್ ಅದು ಯಾವುದು ರಂಗದ ಮೇಲೆ ತುಂಬ ಸಕ್ಸಸ್ಫುಲ್ ಆಗಿ ತುಂಬ ದಿವಸ ನಡೀಲೇ ಇಲ್ಲ. ಅದು ಸಾಹಿತ್ಯ ಕೃತಿಯಾಗಿ ಉಳಿದೋಯ್ತ ವಸ್ತುಗಳನ್ನು ರಂಗದ ಮೇಲೆ ಒಂದು ರಂಗ ಕೃತಿಯಾಗಿ ಅವು ಯಾವುವು ಉಳಿಲಿಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಇವತ್ತೂ ಕೂಡ ಯಾರು ಆಡ್ತಾ ಇಲ್ಲ. ಶಾಂತ ಕಲಿಯುವ ನಾಟಕ ನಾನು ಅವಾಗ ಶಾಂತ ಅಂತ ಹೇಳಿದೆ.
ಶಾಸಕರಿಬಿಡೋರು. ಶಾಸಕರಿಬಿಡ ತಕ್ಷಣ ಇವತ್ತು ನಟನಾದವರು ಮೈಸೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಅದ್ಭುತವಾದ ಟೀಮ್ ಮಾಡ್ಕೊಂಡಿದ್ದಾರೆ. ಅದು ಹೇಗೆ ಬರುತ್ತೆ ಅನ್ನೋದು ನೋಡಬೇಕು. ಇಟ್ ಇಸ್ ಎ ವೆರಿ ಬಿಗ್ ಎಕ್ಸ್ಪೆರಿಮೆಂಟ್ ನನ್ನ ದೃಷ್ಟಿಯಲ್ಲಿ, ರಂಗಭೂಮಿಯಲ್ಲಿ ನಡೀತು ಬಹಳ ದೊಡ್ಡ ಎಕ್ಸ್ಪೆರಿಮೆಂಟ್. ಶಾಸಕರಿಗಳ ಆ ಕಾಲದ ನಾಟಕವನ್ನು ಈ ಕಾಲದ ತಲೆಮಾರಿಗೆ ಹೇಗೆ ಅವರು ತಲುಪಿಸ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಅನೇಕ ಟ್ರಾನ್ಸ್ಲೇಟೆಡ್ ನಾಟಕಗಳು ನಡೀತಿತ್ತು. ಇವರು ನಮ್ಮ ರವೀಂದ್ರನಾಥ ಆಗಿರ್ಬೋದು, ಇನ್ನೊಬ್ರು ಇರ್ಬೋದು, ಮರಾಠಿ ನಾಟಕ ಆಗಿರ್ಬೋದು, ಇವರೆಲ್ಲ ನಾಟಕಗಳು ಕೂಡ ಆ ಕಾಲದಲ್ಲಿ ನವೋದಯ ಕಾಲದಲ್ಲಿ ಟ್ರಾನ್ಸ್ಲೇಟ್ ಆಗಿ ಒಂದು ಸತಿ ಎರಡು ಸತಿ ಸೇಫ್ ಆಗಿ ನಿಂತು. ಇವತ್ತಿಗೂ ಕೂಡ ರಂಗಭೂಮಿ ಆರ್ಥಿಕವಾಗಿ ಸದೃಢವಾಗಿಲ್ಲ. ಇವತ್ತು ಕೂಡ ರಂಗಭೂಮಿ ಒಂದು ಕಾಲದಲ್ಲಿ ಚಾಮರಾಜ ಇದ್ದು, ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಂದು, ಆಮೇಲೆ ಜಯಚಾಮರಾಜ ಒಡೆಯರ್ ಬಂದ ಆ ಒಂದು ರಾಜಾಶ್ರಯ ಇತ್ತು ರಂಗಭೂಮಿ. ಇವತ್ತು ಅವರು ಉಂಗುಳ ಕೊಡ್ತಿದ್ರು, ಐದು ಎಕರೆ ಜಮೀನು ಮಾಡ್ಕೋದು, ನಿಮ್ಗೆ ಒಂದು ಹಳ್ಳಿ ಬಿಟ್ಟು ಕೊಡ್ತೀನಿ, ಈ ತರ ಒಳ್ಳೆ ನಟರಿಗೆ ಒಳ್ಳೆ ಕವಿಗಳಿಗೆ ಎಲ್ಲ ಕೊಡ್ತಿದ್ರು. ಅವ್ರು ಅದರಲ್ಲಿ ಜೀವನ ಮಾಡಿಕೊಂಡು ಇದನ್ನ ಹವ್ಯಾಸ ಮಾಡ್ಕೊಂಡೇ ಬದುಕಿದ್ರು. ಇವತ್ತಿಗೂ ಕೂಡ ನಾನು ರಂಗಭೂಮಿ ಒಂದು ಇಂಡಸ್ಟ್ರಿ ಆಗಿ, ಅಥವಾ ಸಿನಿಮಾ ಆಗಿರ್ಬೋದು, ಟಿವಿ ಆಗ್ಬೋದು, ಆ ಥರದ ಇಂಡಸ್ಟ್ರಿ ಆಗಿ ರಂಗಭೂಮಿಯಲ್ಲೇ ದುಡಿದು ರಂಗಭೂಮಿಯಲ್ಲೇ ಊಟ ಮಾಡ್ತೀನಿ ಅನ್ನೋ ಧೈರ್ಯ ಕಾಲ ಇನ್ನೂ ನಮಗೆ ಬಂದಿದೆ. ಇದು 19ನೇ ಶತಮಾನದಿಂದ ರಂಗಭೂಮಿ ಅನ್ನೋ ಪರಿಕಲ್ಪನೆ